ಸುರಲೋಕದ ಸೌಂದರ್ಯ ಲಹರಿ ಈ ಚಂದ್ರಮನ ಕೈ ಹಿಡಿದ ಕಲಾದರೆಯೋ ಅಮರ ಕಲಾ ಕೃತಿಯೋ ರಸಿಕರ ಮನವ ಸೂರೆಗೊಂಡ ಸುಂದರಾಂಗಿನಿಯೋ ಕಲಾದೇವಿಯ ಕಲೆಯೇ ಸ್ವಾಮಿ
ಹೌದಲ್ಲವೇ? ಹೌದಲ್ಲವೇ? ಮಾತನಾಡಿ ಸ್ವಾಮಿ, ಮಾತನಾಡಿ ನೀನು. ಆಹಾ, ಕೋಮಲೇಶನ ಬಂದು ನಾಚಿದ ಹಾಡಿ ನಿಂತ ಜಿತುರಾ ಇದಲ್ಲವೇ ಆ ಪರಮೇಶ್ವರನ ಶಿವಮೇರು ಪರ್ವತವು. ಈ ಘನಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ತಮ್ಮ ವಿವಾಹವಾದ ನಾಲ್ಕಾರು ದಿವಸಗಳಲ್ಲಿ ದರ್ಶನವನ್ನು ಮಾಡಬೇಕು. ಚಂದ್ರಮ್ಮ, ಇದೇ ಅಲ್ಲವೇ ನನ್ನ ಸಹೋದರಿಯಾದ ಸತಿಯ ಮನೋವಲ್ಲಭನ ಕೈಲಾಸ ಮಂದಿರ? ಕೈಲಾಸಪತಿಯಾದ ಶಂಕರನನ್ನು ಕೈ ಹಿಡಿದ ಆ ನಿನ್ನ ಸಹೋದರಿಯೇ ಧನ್ಯಳು. ಆಹಾ, ಎರಡನೆಯದಾಗಿ ಗಂಧವರಲ್ಲಿ ಗಂಧವರಾಗಿರುವ ನಿಮ್ಮನ್ನು ಕೈ ಹಿಡಿದ ನಾನಲ್ಲವೇ ಸ್ವಾಮಿ ಭಾಗ್ಯಶಾಲಿ. ಅದು ಹಾಗಿರಲಿ ಚಂದ್ರಮ್ಮ, ಇನ್ನುಳಿದ ನನ್ನ ಸಹೋದರನನ್ನು ಎಲ್ಲಿ ಬಿಟ್ಟು ಬಂದಿರಿ? ಅವರೇಕೆ ರೋಹಿಣ ಬೇಡವೇ? ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬಿಡಗುಳ್ಳ ಕಮಲದೇವಿಯು ನೀನಲ್ಲವೇ ನನಗೆ ದಕ್ಷ ಸುತೇರಲ್ಲಿ ಮಿಗಿಲಾದ ರಾಣಿ. ನೆನಪಿಸಿಕೊಳ್ಳಿ ಸ್ವಾಮಿ, ಪಿತನಾಲಯದಲ್ಲಿ ತಂದೆಯೊಡನಾಡಿದ ಮಾತುಗಳನ್ನು. ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು, ನೀನು ನನ್ನ ಕೈ ಸೇರಿದ ಮೇಲೆ ನನ್ನಿಷ್ಟದಂತೆಯೇ ವರ್ತಿಸಬೇಕು. ಬಾ ರೋಹಿಣ, ಈ ಕೈಲಾಸದ ತಪ್ಪಲಿನಲ್ಲಿ ಅನೇಕ ಆಶ್ಚರ್ಯಕರವಾದ ಗಿರಿಗುಹೆಗಳನ್ನು ನೋಡಿಕೊಂಡು ಬರೋಣ. ಹೋಗೋಣವೇ? ಹೋಗೋಣ, ನಡೆಯಿರಿ. ಬಾರೆ ಇಂದುಮುಖಿ ಚಂದ್ರನ ಪ್ರಾಣ ಸಖಿ, ಬಾರೆ ಪ್ರೇಮ ನಾಯಕಿ. ಬಾರೆ ಇಂದುಮುಖಿ ಚಂದ್ರನ ಪ್ರಾಣ ಸಖಿ, ಬಾರೆ ಪ್ರೇಮ ನಾಯಕಿ. ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು, ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು, ಮಮ ಪ್ರೇಮ ಚೈತನ್ಯ ನೀ. ಬಾರೆ ಇಂದು ಮುಗಿ ಚಂದ್ರನ ಪ್ರಾಣ ಸಖಿ, ಬಾರೆ ಪ್ರೇಮ ನಾಯಕಿ. ಸುರಕಿನ್ನರಲೋಕ ಕನ್ನಿಕೆ ನಾಚುವ ಬಿಂಕದ ಚೆಲುವೆಯೇ ಭಿನ್ನಾಣಗಾತಿ, ಸುರಕಿನ್ನರಲೋಕ ಕನ್ನಿಕೆ ನಾಚುವ ಬಿಂಕದ ಚೆಲುವೆಯೇ ಭಿನ್ನಾಣಗಾತಿ. ಕಾವ್ಯ ಕಥನಗಳ ನಾಟ್ಯ ಗಮಕಗಳ ಕಾವ್ಯ ಕಥನಗಳ ನಾಟ್ಯ ಗಮಕಗಳ ಪಡಚಿ ನೀನಲ್ಲವೇ ಅಂದಗಾತಿ, ಓ ಚಂದಗಾತಿ. ಪಡಚಿ ನೀನಲ್ಲವೇ ಅಂದಗಾತಿ, ಓ ಚಂದಗಾತಿ. ಬಾರೆ ಎಂದು ಮುಗಿ ಚಂದ್ರನ ಪ್ರಾಣ ಸಖಿ, ಬಾರೆ ಪ್ರೇಮ ನಾಯಕಿ.
ಸೌರಭವ ಸೂಸುತ ಬಂದ ಚಂದ್ರನ ಮನದಲ್ಲಿ ಸ್ಥಿರವಾಗಿ ನಿಂತವಳೆ ಪ್ರೇಮದ ಸೌರಭವ ಸೂಸುತ ಬಂದವಳೆ ಚಂದ್ರನ ಮನದಲ್ಲಿ ಸ್ಥಿರವಾಗಿ ನಿಂತವಳೆ ಕೋಟಿ ತಾರೆಗಳ ನಿಂಚಿಗು ನೀ ಮಿಗಿಲು ಕೋಟಿ ತಾರೆಗಳ ನಿಂಚಿಗು ನೀ ಮಿಗಿಲು ರಾಗವಾಗೆನ್ನ ನೀ ಪ್ರೇಮ ಶ್ರುತಿಯೊಳು ಈ ಪ್ರೇಮ ಶ್ರುತಿಯೊಳು ಶ್ರುತಿಯಳು ಈ ಪ್ರೇಮ ಶ್ರುತಿ ಬಾರೆ ಎಂದು ಮುಗಿ ಚಂದ್ರನ ಪ್ರಾಣ ಸಜಿ ಬಾರೆ ಪ್ರೇಮ ನಾಯಕಿ ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು ಮಮ ಪ್ರೇಮ ಚೈತನ್ಯ ನೀ ಬಾರೆ ಎಂದು ಮುಗಿ ಚಂದ್ರನ ಪ್ರಾಣ ಸಹಿ ಬಾರೆ ಪ್ರೇಮ ನಾಯಕಿ ಸ್ವಾಮಿ ನಿಮ್ಮಯ ಬಲವಿನ ಸಾರ ನಾ ಬಯಸಿದಿ
ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವ ಕಗಚರಗಳು ಮುಳ್ಳು ಕಲ್ಲುಗಳ ಮೇಲೆ ಹರಿದಾಡುತ್ತಿರುವ ಪಿಪ್ಪಿಲ್ಲ ಕೀಟಗಳು ಇವೆಲ್ಲವೂ ನನ್ನ ಕಣ್ಣಿಗೆ ಅನೇಕ ಉಚಿತವಾಗಿ ಕಾಣುತ್ತಿರುವುದು. ಸುಂದರವತಿ, ಕೈಲಾಸದಲ್ಲಿನ ಕಲ್ಲುಗಳು ಹಂಬಣ್ಣದ ಸೊಬಗನ್ನೇ ಧಿಕ್ಕರಿಸುತ್ತಿವೆ. ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದವಿಲ್ಲ. ಅಲ್ಲಿ ನೋಡು, ಎಲ್ಲಿ ಹಾವುಗಳು ಮುಂಗೂಸಿಗಳೊಡನೆ ಹೇಗೆ ಸರಸವಾಡುತ್ತಿವೆ. ಅಲ್ಲಿ ರೋಹಿಣ ಸ್ವಾಮಿ, ಇಲ್ಲಿ ನೋಡು ಸಿಂಹಗಳು ಮದ್ದಾನೆಗಳೊಡನೆ ಹೇಗೆ ನಲಿದಾಡುತ್ತಿರುವ. ಅಬ್ಬಬ್ಬಾ, ಹೌದು ಸ್ವಾಮಿ, ಇಲ್ಲದಿದ್ದರೆ ಅಲ್ಲಿ ಓಡಾಡುತ್ತಿರುವ ಶರಬನನ್ನು ಆ ಬೇರುಂಡವೋ ಕೊಲ್ಲುತ್ತಿತ್ತು. ಅಲ್ಲದೆ ಸರಿಗ ಮಾಪದನೆ ಎಂಬ ಸಪ್ತ ಸ್ವರಕ್ಕೆ ಮರುಳಾಗಿ ನಿಂತಿರುವ ಈ ಜಿಂಕೆಯನ್ನು ಆ ಬೇಡರು ಕೊಲ್ಲುತ್ತಿದ್ದರು. ಇದ್ಯಾವ ವೈಚಿತ್ರವನ್ನ ಬೇರೆ ಕಾಣೆ? ವಿಚಿತ್ರವಲ್ಲ ದೇವಿ. ಹಾಗಾದರೆ ಇದು ವಿಕಾರವಲ್ಲದ ಸ್ಥಳವಾದ್ದರಿಂದಲೇ ಇದನ್ನು ಕೈಲಾಸವೆಂದು ಕರೆಯುವರು. ಏನೇ ಆಗಲಿ, ಈ ಶಿವ ಮಾಧುರ್ಯವನ್ನು ನೋಡಿದ ಈ ರೋಹಿಣಿಯೇ ಧನ್ಯ. ಸರೋಜಮುಖಿ, ಈ ಶಿವಪೀಠವನ್ನು ನೋಡಿದ್ದಾಯಿತು. ಬಾ, ನಾವಿನ್ನು ನಮ್ಮ ಚಂದ್ರಲೋಕಕ್ಕೆ ಹೋಗೋಣ. ಬನ್ನಿ ಹೋಗೋಣ.
ಬಾಲಿ ಸೇರೆ ವಧುವಾದ ನೀ ನನಗೆ ವರನಾದ ನಾ ನಿನಗೆ ವಧುವಾದ ನೀ ನನಗೆ ವರನಾದ ನಾ ನಿನಗೆ ಒಂದೇ ಜೀವ ಎರಡೂ ದೇವ ಎಂದು ನಿತಿಲಿ ಒದ್ಮ ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ ಜನ್ಮನವಾನಿ ಸೇರೆ ಕಣ್ಣಲ್ಲಿ ಪ್ರೇಮದ ಕಥೆಯನ್ನ ಬರದೆ ನನ್ನ ಮನದೊಳಗೆ ನನ್ನೊಲವಿಗೆ ಜೊತೆಯಾದೆ ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರದೆ ನನ್ನ ಮನದೆರದೆ ನನ್ನೊಲವಿಗೆ ಜೊತೆಯಾದೆ ನೀನಾದ ಮಾತಿನಲ್ಲಿ ಆಯಂತ ಸೊಗಸಿದೆಯೋ ಒಂದೇ ಜೀವ ಎರಡೂ ದೇ ಎಂದು ನೀತಿಲಿ ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ ಎನ್ಮನವಾಗಿ ಸೇರೆ ಸಿಂಗಾರವೇತಕ್ಕೆ ಬಂಗಾರವೇತಕ್ಕೆ ನಲ್ಲೇ ನೀನಿರಲು ನೀ ನನ್ನ ಜೊತೆ ಇರಲು ಸಿಂಗಾರವೇತಕ್ಕೆ ಬಂಗಾರವೇತಕ್ಕೆ ನಲ್ಲೇ ನೀನಿರಲು ನನ್ನ ಜೊತೆ ಇರಲು ನೀನಾಡ ಮಾತಿನಲ್ಲಿ ಒಂದೊಂದು ಮೊತ್ತುಗಳು ನೀನಾಡ ಮಾತಿನಲ್ಲಿ ಒಂದೊಂದು ಮೊತ್ತುಗಳು ಒಂದೇ ಜೀವ ಎರಡು ದೇಹ ಎಂದು ನೀತಿಲಿ ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ ಜನ್ಮನವಾಗಿ ಸೇರೆ ಜನ್ಮನವಾಗಿ ಸೇರೆ ಜನ್ಮನವಾಗಿ ಸೇರೆ
ಬಾಯಿಗೆ ತಂದಿಯಾದಿ ಸುಂದರಾಂಗ ಸುಂದರಾಂಗಿ ಪ್ರಾಣೇಶ್ವರ ಪರಮೇಶ್ವರಿ ಪ್ರಾಣವಲ್ಲಭ ಪ್ರಾಣದಲ್ಲವ ಆಹಾ ಸುಂದರ ಲೋಕದ ಸೌಂದರ್ಯ ಪ್ರಾಣೇಶ್ವರ ಹಯಾತಾಕ್ಷಿ ಹಯಾತಾಕ್ಷಿ ಬ್ರಹ್ಮನ ಜಗತ್ತಿನಲ್ಲಿ ಅನೇಕ ಶಿವರತ್ನಗಳನ್ನು ಸೃಷ್ಟಿ ಮಾಡಿದರು. ಹೌದೌದು. ಅವರುಗಳನ್ನು ನೋಡಿದ ದಕ್ಷ ಬ್ರಹ್ಮನು ವಿಕಾರಿಗಳನ್ನು ತಿಳಿದು ಹರವಿಂದದಲ್ಲಿ ಅವತಿಕೊಂಡಿರುವ ಪರಾಗದಿಂದ ಮಾಡಿದ ಬೊಂಬೆಯಂತೆ ಬಹು ಸುಂದರಿಯಾದ ನಿನ್ನಂತಹ ಪುತ್ರಿಯರನ್ನ ಯಾ ಜಗದೇಶ್ವರನವರಿಂದ ಪಡೆದಿದ್ದಾರೆ. ನೀನಲ್ಲವ ಗಂಧರ್ವರಾಣಿ. ಹೌದೌದು ಸ್ವಾಮಿ. ಆತ್ಮದೇವ ಗಂಧರ್ವ ರೂಪಿನಲ್ಲಿ ಹೆಸರಾಂತವರು. ಕೋಗಿಲೆ ಶಬ್ದವನ್ನು ಗ್ರಹಣ ಮಾಡಿ ಬ್ರಹ್ಮದೇವನು ಒಂದು ಚೆಲುವಾದ ಶರೀರವನ್ನು ಸೃಷ್ಟಿಸಿರುವನೋ ಏನೋ ಎಂಬಂತೆ ಈ ನಿಮ್ಮ ಶರೀರದಲ್ಲಿ ಒಂದು ನಾದಕಾಂತಿ ಹೊಮ್ಮುತ್ತಿರುವುದು. ಅದರಲ್ಲಿ ಸುದೇವ, ದಕ್ಷಸುತೆ ರಾಧ ನಮ್ಮೆಲ್ಲರ ವಿವಾಹವಾದ ಮೇಲೆ ಚಂದ್ರದೇವನು ಇನ್ನುಳಿದ ಸಹೋದರಿ ನಿರಾಕರಿಸಿ ರೋಹಿಣಿಯೊಳ ಮೇಲೆ ಅತಿಯಾದ ಪ್ರೀತಿಯಿಂದ ವರ್ಚಿನಂತೆ. ಅದೇಕೆ ಸ್ವಾಮಿ? ಅವರಿಗಿಲ್ಲ ಪತಿ ಚಂದ್ರದೇವನ ಕರ್ಣ ಪದ್ಮ. ಚಂದ್ರ ಲೋಕದಲ್ಲಿ ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ನಿನ್ನ ಸಹೋದರರ ಗಮನವು ಆ ಚಂದ್ರ ಲೋಕದ ಅಮರ ಭೂಮಿಯಲ್ಲಿ ಹರಿವಾಗ ಆ ಚಂದ್ರಮನಿ ಒಂದು ದುಷ್ಕಾಲ. ಹೌದೌದು ಸ್ವಾಮಿ. ಆ ದುಷ್ಕಾಲ ನಾನು ಯೋಚಿಸುವುದಿಲ್ಲ. ಪತಿಯ ಪ್ರೇಮದ ಮಾನಿನಿಗೆ ಈ ಜಗತ್ತಿನಲ್ಲಿ ಬೆಲೆ ಇಲ್ಲ. ಅಲ್ಲದೆ ಅಂತಹ ಪತಿಯ ಮನೆಯಲ್ಲಿ ವಾಸ ಮಾಡುವ ಮಾನಿನಿರಬಾಳು ಹಗಲು ವಾಸಕ್ಕೆ ಸಿಲುಕಿದ ಹೂಲುಕದಂತೆ ಪ್ರಾಣೇಶ್ವರ, ಸೂರ್ಯನ ರೇಷ್ಮೆಗಳಿಗೆ ಸಿಕ್ಕಿದ ಕಣ್ಸೆಳೆದ ಕಪ್ಪದಂತೆ ಅನೇಕ ಕಷ್ಟಗಳಿಗೆ ಗುರಿಯಾಗುವರು. ಅವರ ಶೃಂಗಾರ ವಿಲಾಸಗಳೆಲ್ಲವೂ ದೇವರಿಲ್ಲದ ಗುಡಿಯಂತೆ ಕಮಲವಿಲ್ಲದ ಕೊಳದಂತೆ ಶಿವಭಕ್ತಿ ಇಲ್ಲದ ಜೀವಿಗಳಂತೆಯೂ ನಿರರ್ಥಕವಾಗುವುದಲ್ಲವೇ ಪದ್ಮದೇವಿ? ಬಾರೆನ್ನ ಚೆಲುವೇ ಸೇರೆನ್ನ ಒಲವೇ ಯುಗವನ್ನು ಕ್ಷಣವಾಗಿದೆ. ಏ ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಆಯಾಗಿದೆ. ಬಾರೆನ್ನ ಚೆಲುವೆ ಸೇರೆನ್ನ ಒಲವೆ ಯುಗವೊಂದು ಕ್ಷಣವಾಗಿದೆ. ಏ ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಆಯಾಗಿದೆ. ಆ ಹೊಸದಾಗಿದೆ ಯೌವನದ ಬಾರಕ್ಕೆ ತೂಗಾಡಿದೆ. ಮುಂದೆ ಪೈರು ಹೊಸದಾಗಿದೆ ಯೌವನದ ಬಾರಕ್ಕೆ ತೂಗಾಡಿದೆ. ಈ ರಾತ್ರಿ ನಮ್ಮ ಹೊಸವಾಗಿದೆ. ಪದ್ಮ ನಮ್ಮ ಹೊಸವಾಗಿದೆ. ಕೆರೆಯೋಣ ಬಾರೆ ಮಧುಮಂಚಕೆ ಪದ್ಮ ಬೆರೆಯೋಣ ಬಾರೆ ಮಧುಮಂಚಕೆ.
ಪಾರನ್ನ ಚೆಲುವೆ ಸೇರನ್ನ ಒಲವೆ ಯುಗ ಒಂದು ಕ್ಷಣವಾಗಿದೆ ಏ ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಆಯಾಗಿದೆ ಮೈ ಮನಸ್ಸು ಆಯಾಗಿದೆ ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದಿ ತಾನಾಗಿದ ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದಿ ತಾನಾಗಿದ ಬೇರಾವ ನೋಟ ತಾನೋಡದೆ ನೋಡದೆ ನಿನ್ನಂದವನ್ನು ತಾ ತುಂಬಿದ ಪಾರೆನ್ನ ಚೆಲುವೆ ಸೇರೆಂದ ಒಲವೆ ಯುಗವೊಂದು ಕ್ಷಣವಾಗಿದೆ ಏ ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಆಯಾಗಿದೆ ಮೈ ಮನಸ್ಸು ಆಯಾಗಿದೆ ಮೈ ಮನಸ್ಸು ಆಯಾಗಿದೆ ಪದ್ಮದೇವಿ ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವೆವು ನಿನ್ನ ಸಹೋದರಿಯರ ಹಾಭಾಗ್ಯಕ್ಕಾಗಿ ಅದೆಲ್ಲ ಅವರವರ ಪೂರ್ವ ಕರ್ಮಾಜಿತ ವಿಶೇಷ ವಿಧಿಯಾಗಿರುವುದು ಇದಕ್ಕೆಲ್ಲ ರೋಹಿಣಿ ಕಾರಣ ಅವಳಿಗೆಲ್ಲ ನಮ್ಮ ರಕ್ತ ಸಂಬಂಧಿ ದೊಡಕು ಅವಳು ನಮ್ಮ ಸಹೋದರಿಯಾಗಿದ್ದರೆ ಸಹೋದರಿಯ ಕಷ್ಟ ಸುಖವನ್ನು ವಿಚಾರಿಸುತ್ತಿದ್ದಾಳಲ್ಲವಿ ಹತಿಗಳೇ ಬೇಡ ರೋಹಿಣಿಯನ್ನ ಪದ್ಮ ಅವಳಲ್ಲ ನಿನ್ನ ಪ್ರೇಮ ವಿಚ್ಛೇದನಕ್ಕೆ ಕಾರಣಳಾದ ಸುಂದರಿ ಹೌದು ಸ್ವಾಮಿ ಅದನ್ನು ನಾನು ಚೆನ್ನಾಗಿ ಬಲ್ಲೆನು ಆಯಾ ಸ್ತ್ರೀಯನ್ನು ಕಂಡ ಪುರುಷರು ಸ್ತ್ರೀಯನ್ನು ನೋಡಿ ಹಿಗ್ಗುವರು ಮರುಕ್ಷಣದಲ್ಲಿ ಹೃದಯಹೀನರಾಗುವರು ಅಲ್ಲದೆ ತನ್ನನ್ನು ನೋಡಿದ ಆ ಸ್ತ್ರೀಯು ತನ್ನನ್ನು ಮೋಹಿಸಳೆಂಬ ಮೂಢನಂಬಿಕೆಯೂ ಪುರುಷರಿಗುಂಟು ಅಂತಹ ಪುರುಷರನ್ನು ಕೈಹಿಡಿದ ಮಾನಿನಿಯರು ಕಾಡಿನಲ್ಲಿ ಕಲ್ಲು ಮುಳ್ಳುಗಳ ಮಧ್ಯದಲ್ಲಿ ಭಯಂಕರವಾದ ಮೃಗಗಳ ಶಬ್ದವನ್ನು ಕೇಳಿ ಸಂಸಾರ ಚಕ್ರದಲ್ಲಿ ಸಿಲುಕುವರು ದೇವ ಮನಮರ್ಕವನ್ನು ಬಿಡಿ ದೇವಿ ಇಂಥ ನಂಬಿರುವರ ಪ್ರೇಮ ವಿಲಾಸಗಳಲ್ಲಿ ಆ ಋತ ಮನಸ್ಸಿಗೆ ಆಲಾಪನೆಯನ್ನು ತಂದುಕೊಳ್ಳಬಾರದು ಹೋಗಿ ಸ್ವಾಮಿ ಅಲ್ಲಿ ನೋಡು ಬಿಸಿಲೆ ಜೋಲೆ ಉರಿಯುತ್ತಿದ್ದರು ಆ ವನ ಮಧ್ಯ ಕೊಳದಲ್ಲಿ ರಾಜ ಹಂಸಗಳು ಸಂತೋಷವಾಗಿ ನಲಿದಾಡುತ್ತಿವೆ ಬಾ ನಾವಿರುವರು ಆ ವನ ಮಧ್ಯದಲ್ಲಿ ವಿವರಿಸೋಣ ಹೌದು ಸ್ವಾಮಿ ನಲಿದಾಡುತ್ತಿರುವ ಬಾರನ್ನ ಮನದರಾಯ ಬಾಯನ್ನ ಮಧುರ ಬೇಡಿ ಬಾಯನ್ನ ಮನದರಾಯ ಬಾಯನ್ನ ಮನದ ರಾಣಿ ಬಾಯನ್ನ ಮಧುರ ಬೇಡಿ ಬಾಯನ್ನ ಮನದ ರಾಣಿ ಸುಜತಿ ಮಣಿಯ ಬಾರೆ ದುಬಾರೆ ಅನುರಾಗವನ್ನು ಬೀರೆ ಬಾಯನ್ನ ಮನದ ರಾಣಿ ಬಾಯನ್ನ ಮಧುರ ಬೇಡಿ ಬಾಯನ್ನ ಮನದ ರಾಣಿ
ಸಂದರ್ಭ ಬಾಣದಿಂದ ಬಂದಿತ್ತು ನಮಗೆ ಸುದಿನ ಸಂದರ್ಭ ಬಾಣದಿಂದ ಬಂದಿತ್ತು ನಮಗೆ ಸುದಿನ ತಡವೇಕೆ ಪ್ರೇಮ ನಿದಿಯೇ ಬಳಿಸಾರಿ ಬೇಗ ಬಾರೆ ತಡವೇಕೆ ಪ್ರೇಮ ನಿದಿಯೇ ಬಳಿಸಾರಿ ಬೇಗ ಬಾರೆ ಬಾಯನ್ನ ಮನದ ರಾಣಿ ಬಾಯನ್ನ ಮಧುರ ವೇಣಿ ಬಾಯನ್ನ ಮನದ ರಾಣಿ ಬಾಯನ್ನ ಮನದ ರಾಣಿ ಬಾಯನ್ನ ಮಧುರ ವೇಣಿ ಬಾಯನ್ನ ಮನದ ರಾಣಿ ಮೈ ಮರೆ ದೇವಾ
ಪರಮೇಶ್ವರನನ್ನು ಶ್ರೀಮನ್ನಾರಾಯಣನು ಶಿವಸತ್ರ ಹಾಗಕ್ಕೆ ಕರೆದುಕೊಂಡು ಹೋಗುವಾಗ ದಾರಿಯಲ್ಲಿ ಅಹಂಕಾರದಿಂದ ಮೆರೆಯುತ್ತಿದ್ದ ಭೃಗು ಋಷಿಯನ್ನು ಸಂಧಿಸಿ ಅವನ ಕಾಲಲ್ಲಿ ಮೆರೆಯುತ್ತಿದ್ದ ಕಣ್ಣನ್ನು ಕಿತ್ತು ಸರಾವಣದತ್ತ ಹೋಗುತ್ತಿರುವರು. ಹತ್ತ ಕಡೆ ದೇವತೆಗಳು ಬ್ರಹ್ಮನೊಡನೆ ಗಂಗಾತೀರದಲ್ಲಿ ಪರಮೇಶ್ವರನ ಬರಬೇಕನ್ನು ಎದುರು ನೋಡುತ್ತಾ ಬಹು ಸಂಭ್ರಮದಿಂದ ಪರಮೇಶ್ವರನಿಗೆ ಅಗ್ರಪೂಜೆಯನ್ನು ಕೊಡಲು ನೆರೆದಿರುವರು. ಅಲ್ಲದೆ ಆ ದಕ್ಷನಿಗೂ ಅಲ್ಲಿಗೆ ಬರಲು ಅಧಿಕಾರ ಉಂಟು. ಹೀಗಿರುವಾಗ ಪರಮೇಶ್ವರನಿಗೆ ಅಗ್ರಪೂಜೆಯನ್ನು ಕೊಟ್ಟರೆ ದಕ್ಷನಿಗೆ ಅಸಮಾಧಾನವಾದರೂ ಆಗಬಹುದು. ಇರಲಿ, ನಾನೀಗಲೇ ಹೋಗಿ ಮುಂದಾಗುವ ವಿಚಿತ್ರವನ್ನು ನೋಡುವೆನು. ಮಹಾದೇವ ಮಹಾದೇವ, ಅದೋ ಶಿವಭಕ್ತ ಶಿಖಾಮಣಿಯಾದ ದತ್ತಿದೇವನು ಇತ್ತಲೇ ಬರುತ್ತಿರುವರು. ಶಿಖಾಮಣಿ ಪರಮೇಶ್ವರನ ಭಕ್ತಿ ರಾಜ್ಯದ ರಾಜ್ಯದಲ್ಲಿ ವಟುದೇವ ಬ್ರಹ್ಮಾಂಡಗಳು ಒಳಗೊಂಡಿರುವ ಆ ಚಿತ್ರರೂಪನಾದ ಪರಮೇಶ್ವರನ ನಾಮಾಮೃತವು ನನ್ನ ಸರ್ವಾಂಗಗಳಲ್ಲಿ ವ್ಯಾಪಿಸಿರುವಾಗ ಸುಖವಲ್ಲದೆ ಮತ್ತೇನು? ದದಿಸಿದೇವ,
ಪರಮೇಶ್ವರನಿಗೆ ಭಕ್ತರುಗಳಲ್ಲಿ ನೀನಿಲ್ಲವೇ ಮೊದಲಿಗನು. ನೀನಿಲ್ಲದ ಆ ಸ್ಥಳದಲ್ಲಿ ಶಿವನಿಲ್ಲ, ಆ ಶಿವಸ್ವಾಮಿ ಇಲ್ಲದ ಸ್ಥಳದಲ್ಲಿ ನೀನಿಲ್ಲ. ಪರಮೇಶ್ವರನ ಆತ್ಮಲಿಂಗದ ಸ್ವರೂಪವೇ ನೀನಾಗಿರುವಾಗ ನಿನ್ನ ಭಾಗ್ಯವನ್ನು ಏನೆಂದು ಹೇಳಲಿ? ಅದಿರಲಿ, ನೀವೆಲ್ಲಿಗೆ ಹೋಗುತ್ತಿರುವಿರಿ? ದೇವರು ಸಿಹೇ, ಈ ಸುರಭೂಮಿ ದೇವತೆಗಳು ತಮ್ಮ ತಮ್ಮ ಜನ್ಮಶಾಂತಿಗಾಗಿ ಒಂದು ಶರವಣ ತೀರವನ್ನು ಸೇರುತ್ತಿರುವರು. ಅಲ್ಲಿಗೆ ನಾನು ಹೋಗುತ್ತಿರುವಾಗ ಶಿವಕ್ಷೇತ್ರಕ್ಕೆ ನಾನು ಹೋಗುತ್ತಿರುವನು. ಶಿವಭಕ್ತನೇ, ನಿನ್ನಿಂದ ಪರಿಶೋಭಿಸಲ್ಪಡುವ ಶಿವಕ್ಷೇತ್ರ ಯಾಗವನ್ನು ನೋಡಲು ನಾನೀಗಲೇ ಕೈಲಾಸ ಮಾರ್ಗವಾಗಿ ಹೋಗುವೆನು. ಆಗಬಹುದು. ಇಲ್ಲ ಕಣ, ಇಲ್ಲ ರೂಪ ಸಡು ತಲವಾಸ ರೂಪ ಸಡು ತಲವಾಸ ಚರಣುವ ತರಡು ಪದ ಕರಗಳೇಕೋ ಶಂಕರ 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 ನಿನ್ನ ಪದ ಕರಗಳೇಕೋ ಪದ ಕರಗಳೇಕೋ ಮಾತನಾಡು ಮುಖವನ್ನು ತೋರು ಮಾತನಾಡು ಮುಖವನ್ನು ತೋರು ಎನ್ನ ಸಿರಿಯೇ ಎನ್ನ ದೊರೆ ಎನ್ನ ದುಃಖದ ಭಾಗ್ಯ ನಿಧಿಯೇ